हाय फ्रेंड्स, इवत्तु नानु निम्गे आयिल मसाज हेगे माडुवुदु मत्तु आयिल मसाज माडुवुदरिंद एनु उपयोग एंबुदर बग्गे नानु ईग तिळिस्तेने। फस्टिगे नानु इल्लि आयिल हेर्स तगोंडिद्देने। सो आयिल सुद नानु इल्लि रेडी माड्कोंडिद्देने। इदरल्लि हरळे एण्णे हागू कोब्रे एण्णे, मेंते काळु, नीलि गुड्डद नीलि काई मत्तु करिबेवु एल्ल मिक्स माडिद एण्णे इदु। सो ಈಗ ಇದನ್ನು ಒಂದೊಂದು ಎಳೆಯಾಗಿ ನಾವು ಇಲ್ಲಿ ಹಚ್ಚೋಣ। ನಿಮಗೆ ಗೊತ್ತಿರುವುದು ಕೂದಲಿನಲ್ಲಿ ಹಲವಾರು ಪ್ರಕಾರಗಳಿವೆ, ಅದರಲ್ಲಿ ಒಬ್ಬೊಬ್ಬರದು ನುಣುಪಾದ ಹೇರ್ಸ್ ಇರ್ತೈತಿ, ಮತ್ತು ಒಬ್ಬೊಬ್ಬರದು ರಫ್ ಇರ್ತೈತಿ, ಒಬ್ಬೊಬ್ಬರದು ಗುಂಗುರವಾಗಿರ್ತೈತಿ। ಹೀಗಿರುವಾಗ ತಲೆಯಲ್ಲಿ ತೇವಾಂಶ ಭಾಳ ಇರ್ತೈತಿ ಅದಕ್ಕೆ। ಸೊ ನಾವೇನು ಮಾಡಬೇಕಂದ್ರೆ ಆರೋಗ್ಯಕರವಾಗಿ ಉಳಿಬೇಕಂದ್ರೆ ಕೂದಲು ಉದುರುವುದಿಲ್ಲ ಮಸಾಜ್ ಮಾಡಬೇಕು। ಸೊ ಫಸ್ಟ್ ನಾವು ಕೂದಲಿನ ಬೆಳವಣಿಗೆ ಹೇಗೆ ಮಾಡಬೇಕಪ್ಪ ಅಂದ್ರೆ, ನಿಮ್ಮ ನೆತ್ತಿಗೆ ಬಿಸಿ ಎಣ್ಣೆಯಲ್ಲಿ ಮಸಾಜ್ ಮಾಡುವುದರಿಂದ ಆ ಪ್ರದೇಶದಲ್ಲಿ ರಕ್ತ ಸಂಚಾರವಾಗಿ ಕೂದಲಿಗೆ ಪೋಷಕಾಂಶ ಉಳಿತೀತಿ। ಅಷ್ಟಲ್ಲದ ಕೂದಲು ಬಳಗೊಂಡು ವೇಗವಾಗಿ ಬೆಳವಣಿಗೆ ಆಗಲು ಇದ ಕಾರಣವಾಗ್ತೈತಿ। ಸೋ ಅಷ್ಟೇ ಅಲ್ಲದೆ ಯುವಿ ಕಿರಣಗಳಿಂದ ರಕ್ಷಿಸ್ತೈತಿ ನಿಮ್ಮ ಹೇರ್ಸಿಗೆ। ಸೊ ನಿಮ್ಮ ಕೂದಲಿಗೆ ಬಿಸಿ ಎಣ್ಣೆಯನ್ನು ಹಚ್ಚಿರಿ, ಯಾಕಂದ್ರೆ ಇದು ರಕ್ಷಾತ್ಮಕ ಪೊರೆಯನ್ನು ರೂಪುಗೊಳ್ತೈತಿ। ಅಷ್ಟೇ ಅಲ್ಲದ ಹಾನಿಕರಕ ಯುವಿ ಕಿರಣಗಳಿಂದ ನಿಮ್ಮ ಕೂದಲಿಗೆ ಹಾನಿಯಾಗದಂತೆ ತಡೆಯುತ್ತದೆ, ಮತ್ತು ಅಷ್ಟೇ ಅಲ್ಲದ ಕೂದಲು ಒಣಗ್ತಿತ್ತಲ್ಲ ನಿಮ್ದು, ಸೊ ಒಣಗುವುದರಿಂದ ನಿಮ್ಮ ಕೂದಲಿನಲ್ಲಿ ತೇವಾಂಶ ಕಮ್ಮಿ ಆಗ್ತೈತಿ, ಸೊ ಅದರಲ್ಲಿ ಡ್ಯಾಂಡ್ರಫ್ ಆಗ್ತೈತಿ। ಸೊ ನೀವೇನು ಮಾಡಬೇಕಪ್ಪ ಅಂದ್ರೆ ಹೆಚ್ಚು ಆಯಿಲ್ ಮಸಾಜ್ ಮಾಡ್ಕೋಬೇಕು। ಮಾಡ್ಕೊಂಡು ನೀವೆಷ್ಟು ಆಯಿಲ್ ಮಸಾಜ್ ಮಾಡ್ಕೋತೀರಂದ್ರೆ ಅದರಿಂದ ನಿಮ್ಗೆ ನೆತ್ತಿ ಒಣಗುವುದಿಲ್ಲ, ಸೊ ನಿಮ್ದು ಡ್ರೈ ಆಗಲ್ಲ। ಸೊ ಅದಕ್ಕೆ ನಿಮ್ಗೆ ಏನಪ್ಪ ಅಂದ್ರೆ ಡ್ಯಾಂಡ್ರಫ್ ಆಗುವುದಿಲ್ಲ ಇಲ್ಲಿ। ಸೊ ನೀವು ಇಲ್ಲಿ ನೋಡ್ರಿ, ಬಾದಾಮಿ ಎಣ್ಣೆ ಸುದಾ ಇಲ್ಲಿ ಯೂಸ್ ಮಾಡ್ಬೇಕು ನೀವು, ಯಾಕಂದ್ರೆ ಬಾದಾಮಿ ಎಣ್ಣೆ ಕೂದಲಿಗೆ ಹಚ್ಚೋದ್ರಿಂದ ಏನೋ ಹೊಳಪು ಹೆಚ್ಚಾಗ್ತೈತಿ। ಅಷ್ಟೇ ಅಲ್ಲದೆ ಎಣ್ಣೆಯಲ್ಲಿರುವ ಮೆಗ್ನೇಶಿಯಂ ಮತ್ತು ಅಂಶ ಕೂದಲ ಇಲ್ಲಿ ಉದುರುವುದನ್ನು ತಡೆಯುತ್ತೈತಿ। ಸೊ ಇದನ್ನು ವಿಟಾಮಿನ್ ಇ ಮತ್ತು ಕೊಬ್ಬಿನ ಆಮ್ಲಗಳನ್ನು ಹೊಂದಿರುವುದರಿಂದ ನಿಮ್ಮ ಕೂದಲಿನ ಅರ್ಧಗೋಸುತ್ತದೆ, ಮತ್ತು ಅಷ್ಟೇ ಅಲ್ಲದೆ ಕೂದಲು ಕವಲೊಡೆಯುವುದನ್ನು ತಡೆಯುತ್ತದೆ। ಸೊ ನೋಡ್ರಿ, ನೆತ್ತಿ ಮ್ಯಾಗ ನೀವು ಈಗ ಆಯಿಲ್ ಹಚ್ಚಬೇಕು। ಸೊ ಎಣ್ಣೆ ಬಿಸಿ ಬಿಸಿಯಾದ ಹಚ್ಚಬೇಡ್ರಿ, ಸ್ವಲ್ಪ ಆರಿದ ಹಚ್ಚಿರಿ। ಸೊ ನೆಕ್ಸ್ಟ್ ನಾನು ಇನ್ನೊಂದು ಹೇಳಬೇಕಂದ್ರೆ ನಿಮ್ಗೆ ಆಲಿವ್ ಎಣ್ಣೆ, ಆಲಿವ್ ಎಣ್ಣೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ವಿಟಾಮಿನ್ ಇ ಹೇರಳವಾಗಿದ್ದು ನಿಮ್ಮ ಕೂದಲು ತಿಳುಗಾಗದಂತೆ ನೋಡ್ಕೊಳ್ತೈತಿ। ಸೊ ಹಾಗೆ ಕೂದಲು ಬೆಳ್ಳಾಗದಂತೆ ನೋಡ್ಕೊಳ್ತೈತಿ। ಸೊ ತಲೆ ಹೊಟ್ಟು ನೆತ್ತಿನ ಸೊಕ್ಕಿನ ವಿರುದ್ಧ ಹೋರಾಡ್ತೈತಿ। ಸೊ ಮುಖ್ಯವಾಗಿ ಆಲಿವ್ ಎಣ್ಣೆಯು ತೀವ್ರವಾಗಿ ಅರ್ಧಗೊಳಿಸ್ತೈತಿ, ಹಾಗೆ ಕೂದಲು ಸಾಫ್ಟಾಗಿ ಕಾಣ್ತೈತಿ. ಇನ್ನೊಂದು ಮುಖ್ಯ ಅಂಶ ಅಂದ್ರೆ ನೆನಪಿಲ್ಲ ಇಡಬೇಕಾದ ಅಂಶ ಅಂದ್ರೆ ನಿಮ್ಗೆ ಹೇಳ್ಬೇಕಂದ್ರೆ ನಿಮ್ಮ ಕೂದಲು ಮತ್ತು ನೆತ್ತಿ ಸ್ವಚ್ಛವಾಗಿ ಇಡ್ರಿ, ಯಾಕಂದ್ರೆ ಬಿಸಿ ಎಣ್ಣೆ ಚಿಕಿತ್ಸೆ ಉತ್ತಮವಾಗಿ ಕಾರ್ಯನಿರ್ವಹಿಸ್ತೈತಿ. ಸೊ ಅದಕ್ಕೆ ನೀವು ಏನು ಮಾಡ್ಬೇಕಂದ್ರೆ, ನೀವು ಎಣ್ಣೆ ಹಚ್ಚುವ ಒಂದು ದಿನ ಮೊದಲು ನಿಮ್ಮ ಕೂದಲನ್ನು ತೊಳೆಯುವುದು ಉತ್ತಮ. ಸೊ ನೀವೇನು ಮಾಡಬೇಕಂದ್ರೆ, ಎಣ್ಣೆಯಲ್ಲಿರುವ ರಾಸಾಯನಿಕಗಳು ನಿಮ್ಮ ಕೂದಲನ್ನು ಹಾನಿಗೊಳಿಸುವುದರಿಂದ ಬಿಸಿ ಎಣ್ಣೆ ಚಿಕಿತ್ಸೆಗಾಗಿ ಯಾವಾಗಲೂ ತಾಜಾ ಮತ್ತು ಸಾವಯವ ತವುಳಗಳನ್ನು ಬಳಸಿ. ಹೌದಿಲ್ಲ, ವಾರಕ್ಕೊಮ್ಮೆಯಾದರೂ ನೀವು ಬಿಸಿ ಎಣ್ಣೆ ಚಿಕಿತ್ಸೆ ಮಾಡಿಕೊಳ್ಳ್ರಿ. ಎಣ್ಣೆ ಖರೀದಿಸುವಾಗ ನಿಮ್ಮ ಕೈಗೆ ಎಣ್ಣೆ ಹಚ್ಚಿ, ಪ್ಯಾಚ್ ಟೆಸ್ಟ್ ಮಾಡಿ, ಅಲರ್ಜಿ ಆಗದಿದ್ರೆ ಕೂದಲಿಗೆ ಹಚ್ಚಿರಿ. ಸೊ ಮತ್ತು ನೀವು ಹಳೆ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು, ಯಾಕಂದ್ರೆ ನಿಮ್ಮ ಕುತ್ತಿಗೆಗೆ ಸುತ್ತು ಟೆವೆಲ್ ಹಾಕಿ ನಿಮ್ಮ ಬೆರಳುಗಳನ್ನು ಬೆಚ್ಚಗಿನ ಎಣ್ಣೆಯಲ್ಲಿ ಅದ್ದಿ 5 ಅಥವಾ 10 ನಿಮಿಷ ಕಾಲ ನೀವು ಮೃದುವಾಗಿ ವೃತ್ತಾಕಾರದ ಚಲನೆಯಲ್ಲಿ ನಿಮ್ಮ ನೆತ್ತಿಯನ್ನು ಬೆರಳುಗಳಿಂದ ಮಸಾಜ್ ಮಾಡಲು ಪ್ರಾರಂಭಿಸಿ, ಮತ್ತು ನೆತ್ತಿ ಮೇಲೆ ಎಣ್ಣೆಯನ್ನು ಹಚ್ಚಿದ ನಂತರ ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಚಿ, ನಿಮ್ಮ ಕೂದಲು ಬಿಚ್ಚದಂತೆ ಬನ್ ಕಟ್ಟಿ, ಶವರ್ ಕ್ಯಾಪ್ ಹಾಕಿ. ನೆಕ್ಸ್ಟ್, ನೀವು ಎಣ್ಣೆ ನಿಮ್ಮ ಕೂದಲಿನಲ್ಲಿ 1 ಗಂಟೆಯವರೆಗೆ ಇರಲಿ, ಬೇಕಾದರೆ ರಾತ್ರಿ ಇಡೀ ಬಿಡಬಹುದು ನೀವು. ಸೊ ನಂತರ ನೀವೇನು ಮಾಡಬೇಕಂದ್ರೆ, ಪಾತ್ರೆಯಲ್ಲಿ 1/4 ನೀರು ಹಾಕಿ ಒಲೆಯ ಮೇಲೆ ಇರಿಸಿ, ಪಾತ್ರೆ ಒಳಗೆ ಎಣ್ಣೆಯ ಬಟ್ಟಲನ್ನು ಇರಿಸಿ, ಕುದಿಯುವ ನೀರಿನ ಶಾಖದಿಂದ ಎಣ್ಣೆ ಬೆಚ್ಚಗಾಗಿಸಿ, ಎಣ್ಣೆ ಬೆಚ್ಚಗಾದ ಮೇಲೆ ತೆಗೀರಿ,
ಆಮೇಲೆ ಹೇರ್ ಬ್ರಷ್ ಅಥವಾ ಅಗಲವಾದ ಹಳ್ಳಿನ ಬಾಚಣಿಯಿಂದ ನಿಮ್ಮ ಕೂದಲ ಗಂಟುಗಳನ್ನು ಸಿಕ್ಕನ್ನು ಬಿಡಿಸಿಕೊಳ್ಳಿ. ಹಳೆ ಬಟ್ಟೆಯನ್ನು ಧರಿಸಿದ ಒಳ್ಳೆಯದು, ಯಾಕಂದ್ರೆ ಇಲ್ಲವಾದರೆ ನಿಮ್ಮ ಕುತ್ತಿಗೆ ಸುತ್ತು ಟವೆಲ್ ಹಾಕಿ ನಿಮ್ಮ ಬೆರಳುಗಳನ್ನು ಬೆಚ್ಚಿಗೆ 5 ಅಥವಾ 10 ನಿಮಿಷ ಬಿಡಬೇಕು ನೋಡ್ರಿ. ಸೊ ಈ ರೀತಿ ನೀವು ಆಯಿಲ್ ಮಸಾಜ್ ಮಾಡಬೇಕು. ಆಯಿಲ್ ಮಸಾಜ್ ಮಾಡೋ ಮುಚ್ಚಕ್ಕೆ ಇಷ್ಟೆಲ್ಲ ಕಂಡೀಷನ್ ಫಾಲೋ ಮಾಡಬೇಕು. ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಈಗ ಹೇರ್ಸ್ ಒಳಗೆ ಹಿಂಗೆ ತಳ್ದಾಗಿಂದ ಹ್ಯಾಂಡ್ ಹಾಕಿ ಸ್ವಲ್ಪ ಫ್ರೆಶ್ ಮಾಡಬೇಕು. ಹಿಂಗೆ ಫ್ರೆಶ್ ಮಾಡೋದ್ರಿಂದ ರಕ್ತ ಸಪ್ಲೈ ಆಗ್ತೈತಿ. ಸೊ ಹೀಗೆ ಎರಡು ಬರಳುಗಳನ್ನು ಹಿಡ್ಕೊಂಡು ಜಿಗ್ ಜ್ಯಾಗ್ ಟೈಪ್ ಹಿಂಗೆ ಮಾಡಬೇಕು. ಹಿಂಗೆ ಮಾಡೋದ್ರಿಂದ ನಮ್ಗೆ ಹೇರ್ಸ್ಗೆ ರಿಲೀಫ್ ಸಿಗುತ್ತೆ, ಅಷ್ಟು ಅಳ್ದ ನಮಗೆ ಆರಾಮ ಅನ್ನಿಸ್ತ. ಸೊ ಈಗ ನೋಡ್ರಿ, ಹೀಗೆ ನಮ್ಮ 10 ಬೆರಳುಗಳಿಂದ ಹೀಗೆ ಮಸಾಜ್ ಮಾಡಬೇಕು. ನಾವೆಷ್ಟು ಹಿಂಗೆ ಮಸಾಜ್ ಮಾಡ್ತೀವಲ್ಲ ಅಷ್ಟು ನಮ್ದು ಟೈಡ್ನೆಸ್ ಹೋಗ್ತೈತಿ. ಸೊ ನಿಮ್ಗೆ ಗೊತ್ತಿರ್ಬೋದು, ಎಲ್ಲರೂ ಹೊರಗೆ ಹೋಗಿ ಬಂದ್ರೆ ನಮ್ಗೆ ಸುಸ್ತಾಗ್ಬಿಡ್ತೈತಿ. ಸೊ ನಾವು ಏನು ಮಾಡಬೇಕಪ್ಪ ಈಗ ಅಂಥೇಳಿ ಯೋಚನೆ ಮಾಡುವಾಗ ಆಯಿಲು ಬಿಸಿ ಎಣ್ಣೆ ಆಯಿಲ್ ತೊಗೊಂಡು ಸ್ವಲ್ಪ ನಾವು ಮಸಾಜ್ ಮಾಡ್ಕೊಂಡ್ರೆ ಎಷ್ಟೋ ಆರಾಮ ಅನ್ನಿಸ್ತೈತಿ. ಸೊ ನೆಕ್ಸ್ಟ್ ನೋಡಿ, ಎರಡು ಕೈ ಹಿಂಗೆ ಹಿಡಿಬೇಕು. ಸೊ ಹೀಗೆ ಎರಡು ಅಂಗೈಗಳಿಂದ ಹಿಂಗೆ ಸ್ವಲ್ಪ ತಟ್ಟ್ರಿ, ಜೋರು ತಟ್ಟಬಾರ್ದು, ತಲೆನೂ ಬರುವ ಚಾನ್ಸಸ್ ಇರುತ್ತೆ. ಸೊ ನೀವೇನು ಮಾಡಿರಿ, ಸೌಕಾಸ್ ಪ್ರೆಸ್ ಮಾಡಿರಿ ಹಿಂಗೆ ಹೆಡ್. ಸೊ ಹೀಗೆ ಮಾಡೋದ್ರಿಂದ ರಕ್ತ ಚಂಚಲವಾಗ್ತೈತಿ, ಸೊ ಸಪ್ಲೈ ಆಗ್ತೈತಿ. ಸೊ ನಮಗೆ ಯಾವುದೇ ಹೆಡ್ಡೇಕ್ ಬರಲ್ಲ, ರಿಲೀಫ್ ಆಗ್ತೈತಿ, ಮೈಂಡ್ ಫ್ರೆಶ್ ಆಗ್ತೈತಿ. ಸೊ ಓಕೆ ಫ್ರೆಂಡ್ಸ್, ಈಗ ಆಯಿಲ್ ಮಸಾಜ್ ನಾನು ಹೇಗೆ ಮಾಡಿದೆ ಎಂಬುದ್ರ ಬಗ್ಗೆ ನಿಮಗೆ ನೋಡಿದ್ರಿ. ಸೊ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಮತ್ತು ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಹೇಳಿಕೆಗಳ